ಶಲೋಂ. ದೇವರ ಸಮಾಧಾನವು ನಿಮ್ಮೊಬ್ಬೊಬ್ಬರಿಗೂ ಉಂಟಾಗಲಿ. ಪ್ರಿಯ ದೇವ ಜನರೇ, ಧರ್ಮೋಪದೇಶ ಕಾಂಡ 1:31 ರೀತಿ ಬರ್ತಿದೆ. ನೀವು ಈ ಸ್ಥಳಕ್ಕೆ ಸೇರಿದ ಪರ್ಯಂತರವು ನಿಮ್ಮ ಪ್ರಯಾಣದಲ್ಲೆಲ್ಲ ಮಗನನ್ನು ತಂದೆ ಹೇಗೋ ಹಾಗೆಯೇ ನಿಮ್ಮ ದೇವರಾದ ಯೆಹೋವನು ನಿಮ್ಮನ್ನು ಹೊತ್ತನಲ್ಲವೇ ಎಂದು ನಿಮಗೆ ಹೇಳಿದನು. ಪ್ರಿಯ ದೇವರ ಮಕ್ಕಳೇ, ಇಲ್ಲಿ ಬರಿತಾ ಇದ್ದಾರೆ ಮೋಶೆ ದೇವರ ವಾಕ್ಯದಲ್ಲಿ ಬರೆದಿಟ್ಟಿದ್ದಾನೆ, ತಂದೆ ಮಗನನ್ನು ಹೊರುವ ಹಾಗೆ ನಿಮ್ಮ ದೇವರು ಹೊರುವನೆಂಬುದಾಗಿ. ಪ್ರಿಯ ದೇವರ ಮಕ್ಕಳೇ, ನಿಮ್ಮ ಜೀವಿತದಲ್ಲಿ ನಿಮ್ಮ ಸಂಕಟಗಳನ್ನು ಯಾರೂ ಹೊರದೇ ಇರ್ಬೋದು, ನಿಮ್ಮ ವೇದನೆಗಳನ್ನು ಯಾರೂ ಹೊರದೇ ಇರ್ಬೋದು, ನಿಮ್ಮ ಪರಿಸ್ಥಿತಿಗಳಲ್ಲಿ ನಿಮ್ಮನ್ನು ಕೈ ಹಿಡಿದು ನಡೆಸುವಂಥವರು ಯಾರೂ ಇಲ್ಲದೇ ಇರ್ಬೋದು. ಆದರೆ ನಿಮ್ಮ ದೇವರಾದ, ನಿಮ್ಮ ರಕ್ಷಕನಾದ ಯೇಸು ಕ್ರಿಸ್ತನು ನಿಮ್ಮನ್ನು ತಂದೆಯೋಪಾದಿಯಲ್ಲಿ ಹೊತ್ತು ನಿಮ್ಮನ್ನು ಸಾಕಿ ಸಲಹುತ್ತಾನೆ. ಕಲ್ವಾರಿ ಶಿಲುಬೆಯನ್ನೇ ಕಲ್ಲು ಮುಳ್ಳುಗಳನ್ನದೆ ಆ ಒಂದು ಗೊಲ್ಗೊತಾ ಬೆಟ್ಟದ ಮೇಲೆ ಹೊತ್ತ ಆ ನಿನ್ನ ದೇವರು, ಆ ನಿನ್ನ ರಕ್ಷಕನು ನಿನ್ನ ಜೀವಿತದಲ್ಲಿ ಎಲ್ಲ ಸಮಸ್ಯೆಗಳಲ್ಲಿಯೂ ಸಂಕಟಗಳಲ್ಲಿಯೂ ನಿನ್ನನ್ನು ಹೊತ್ತು ನಿನ್ನನ್ನು ನಡೆಸ್ತಾನೆ. ಪ್ರಿಯ ದೇವರ ಮಕ್ಕಳೇ, ಈ ಆ ಯೆರೂಸಲೇಮ್ ಪಟ್ಟಣದಿಂದ ಗೊಲ್ಗೊತಾ ಬೆಟ್ಟದ ನಡುವೆ ಅನೇಕ ಸಾರಿ ಬೀಳಬೇಕಾಯಿತು, ಅನೇಕ ಏಟುಗಳನ್ನ ತಿನ್ನಬೇಕಾಯಿತು, ರಕ್ತ ಸೋರುವಿಕೆಯ ದೇಹವನ್ನು ಹೊತ್ತು ಆ ಒಂದು ರಕ್ತ ಸೋರುವಂಥ ದೇಹದ ಮೇಲೆ ಕಲ್ವಾರಿ ಶಿಲುಬೆಯಲ್ಲಿ ಆ ಒಂದು ಶಿಲುಬೆಯನ್ನು ಹೊತ್ತು ನಡೆದ ನಿನ್ನ ಜೀವಿತದಲ್ಲಿ ಕೂಡ ಎಂಥ ಬಾಧೆಗಳಾದರೂ ಇರಲಿ, ಸಂಕಟಗಳಾದರೂ ಇರಲಿ, ವೇದನೆಗಳಾದರೂ ಇರಲಿ, ಎಂಥ ಟೆನ್ಷನ್ಸ್ಗಳಾದರೂ ಇರಲಿ, ಆತಂಕಗಳಾದರೂ ಇರಲಿ, ಭಯಪಡಬೇಡ. ಎಂಥ ಅನಾರೋಗ್ಯವಾದರೂ ಭಯಪಡಬೇಡ. ನಿನ್ನ ಜೀವಿತವನ್ನು ಯೇಸು ಕ್ರಿಸ್ತನು ಹೊತ್ತು ನಡೆಸುವುದಕ್ಕೆ ಶಕ್ತನು. ಯೆಶಾಯನು ಬರೆದ ಪ್ರವಾದಿಗ್ರಂಥ 53 ಅಧ್ಯಾಯವನ್ನು ಒಂದು ಸಾರಿ ನೋಡು. ಆತು ನಮ್ಮ ಸಂಕಟಗಳನ್ನ ಹೊತ್ತನೆ ಎಂಬುದಾಗಿ ದೇವರ ವಾಕ್ಯದಲ್ಲಿ ಬರೆದಿದೆ. ನಿನ್ನ ಸಂಕಟಗಳನ್ನು, ನಿನ್ನ ರೋಗಗಳನ್ನು, ನಿನ್ನ ವ್ಯಾಧಿಗಳನ್ನು, ನಿನ್ನ ಶಾಪಗಳನ್ನು ಆ ಕಲ್ವಾರಿ ಶಿಲುಬೆ ಮೇಲೆ ಹೊತ್ತಿರುವಂಥ ಆ ಯೇಸು ತಂದೆಯೋಪಾದಿಯಲ್ಲಿ ನಿನ್ನನ್ನು ಹೊತ್ತು ನಡೆಸುವನು. ಆತನು ಉತ್ತಮವಾದಂಥ ತಂದೆ. ದೇವರ ವಾಕ್ಯದಲ್ಲಿ ಬರೆದಿದೆ, ನಾನು ನಿಮಗೆ ತಂದೆಯೋಪಾದಿಯಲ್ಲಿ ನಿಮ್ಮನ್ನು ಹೊತ್ತೇನಲ್ಲವೇ. ಅದೇ ರೀತಿಯಾಗಿ ನಿಮ್ಮ ಜೀವಿತದಲ್ಲಿ ಯಾವುದಕ್ಕೂ ಭಯಪಡಬೇಡ್ರಿ, ನಿರಾಶರಾಗಬೇಡ್ರಿ. ನಿಮಗೊಬ್ಬ ತಂದೆ ಇದ್ದಾನೆ, ಆತನು ಕರುಣಾಮಯನು, ಕಲ್ವಾರಿ ಶಿಲುಬೆಯನ್ನು ಹೊತ್ತಿದವನು, ನಿನ್ನನ್ನು ಹೊತ್ತು ನಿನ್ನನ್ನು ನಡೆಸುವನು. ನಿನ್ನ ಎಲ್ಲ ಬಾಧೆಗಳನ್ನು, ಸಂಕಟಗಳನ್ನು ಹೊತ್ತು ನಿನ್ನನ್ನು ಸೇರಬೇಕಾದ ಜಾಗಕ್ಕೆ ಸೇರಿಸುವುದಕ್ಕೆ ಆತನು ಶಕ್ತನಾಗಿದ್ದಾನೆ. ದೇವರನ್ನೇ ನಂಬು, ಆತನನ್ನು ಹಿಂಬಾಲಿಸು. ದೇವರು ನಿನ್ನನ್ನು ಆಶೀರ್ವದಿಸಲಿ. ಆಮೇನ್, ಆಮೇನ್.